ಹಾಯ್ ಫ್ರೆಂಡ್ಸ್, ನಾನು ಇವತ್ತಿನ ವ್ಲಾಗ್ಸಲ್ಲಿ ನಾನು ನಿಮ್ಮನ್ನ ಎಲ್ಲಿ ಕರ್ಕೊಂಡು ಹೋಗ್ತಿದ್ದೀನಿ, ನಿಮಗೆ ಏನೇನು ಹೊಸ ಮಲೆನಾಡಿನ ವಿಶೇಷಗಳನ್ನು ತೋರಿಸ್ತಾ ಇದ್ದೀನಿ ಅಂತ ನೋಡಬೇಕಾ? ನನ್ನ ವಿಡಿಯೋಸ್ನ ಪೂರ್ತಿಯಾಗಿ ನೋಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಫ್ಯೂಚರ್ ನೋಟಿಫಿಕೇಷನ್ಗೆ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಇವತ್ತು ನಾನು ನಿಮ್ಮನ್ನೆಲ್ಲ ನನ್ನ ಅಜ್ಜಿ ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಮಲೆನಾಡಿನ ಹಳ್ಳಿಗಳನ್ನು ನೋಡೋಕ್ಕೆ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ತಿಳ್ಕೊಂಡು ಈ ವ್ಲಾಗ್ಸ್ನ ಮಾಡ್ತಾ ಇದ್ದೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಗಣೇಶ ಚತುರ್ಥಿ ಟೈಮಲ್ಲಿ ನಾವು ಫುಲ್ ಫ್ಯಾಮಿಲಿ ಎಲ್ಲ ಸೇರಿಕೊಂಡು ನನ್ನ ಅಜ್ಜನ ಮನೆಗೆ ಹೊರಟ್ವಿ. ಅಲ್ಲಿ ನನ್ನ ಅಮ್ಮನ ಅಮ್ಮ ಮತ್ತು ಅಮ್ಮನ ತಮ್ಮ, ತಮ್ಮನ ಹೆಂಡತಿ ಮತ್ತು ಅವರ ಮಕ್ಕಳು ಇರ್ತಾರೆ. ಸೊ ನೀವು ನೋಡ್ತಾ ಇರ್ಬೋದು, ಫುಲ್ ಗ್ರೀನರಿ ಮಧ್ಯ ಹೋಗಬೇಕು. ಇಲ್ಲಿ ಮಲೆನಾಡಲ್ಲಿ ಆಲ್ಮೋಸ್ಟ್ ಯಾವುದೇ ಹಳ್ಳಿಗಳಿಗೆ ಹೋಗಬೇಕು ಅಂದರೂ ನಿಮಗೆ ಇದೇ ರೀತಿ ವ್ಯೂ ಇರುತ್ತೆ. ಕೆಲವೊಂದು ಕಡೆ ಇನ್ನೂ ಥಿಕ್ ಫಾರೆಸ್ಟ್ ಸಿಗುತ್ತೆ. ಅದು ಈಗ ಮಳೆಗಾಲ ಆಗಿರೋದ್ರಿಂದ ಅಂತೂ ನೋಡೋಕೆ ತುಂಬಾನೇ ಚೆನ್ನಾಗಿ ಅನ್ಸುತ್ತೆ. ಬಟ್ ರೋಡ್ ಮಾತ್ರ ತುಂಬಾನೇ ಹಾಳಾಗಿದೆ. ಮರಗಳಿಂದ ನೀರು ಕೆಳಗೆ ಬಿದ್ದಾಗ ರೋಡ್ಗಳೆಲ್ಲ ಹಾಳಾಗುತ್ತೆ. ಸಾಮಾನ್ಯವಾಗಿ ಅಜ್ಜಿ ಮನೆ ಅಥವಾ ಅಜ್ಜಿ ಮನೆ ಅಂತಂದ್ರೆ ಎಲ್ಲರಿಗೂ ಬಾಲ್ಯದ ನೆನಪು ಇದ್ದೇ ಇರುತ್ತೆ. ನನಗೂ ಅಷ್ಟೇ. ನಾನು ಚಿಕ್ಕವಳಿದ್ದಾಗ ದಸರಾ ವೆಕೇಶನ್ ಇಲ್ಲ ಅಂದ್ರೆ ಸಮರ್ ವೆಕೇಶನ್ ಅಲ್ಲಿ ಎಲ್ಲ ಕಸಿನ್ಸು ಸೇರ್ತಿದ್ವಿ. ಸೊ ಬಂದ್ಬಿಟ್ಟು ಇಲ್ಲಿ ಫುಲ್ ಮಜಾ ಮಾಡ್ತಿದ್ವಿ. ಇಡೀ ದಿನ ಬೆಟ್ಟ ಬೇಣ ಅಂತ ಓಡಾಡ್ತಾ, ಏನ್ ಹಣ್ಣಾಗಿದೆ ಅಂತ ನೋಡ್ತಾ, ಕಿತ್ಕೊಳ್ತಾ, ಅಡಿಗೆ ಆಟ, ಇನ್ನು ಅನೇಕ ವಿಧದ ಆಟ ಆಡ್ಕೊಂಡು, ಮರ ಹತ್ಕೊಂಡು, ಊಟದ ಟೈಮಿಗೆ ಅಥವಾ ತಿಂಡಿ ಟೈಮಿಗೆ ಮಾತ್ರ ಮನೆಗೆ ಹೋಗ್ತಿದ್ವಿ. ಈಗಿನ ಮಕ್ಕಳ ತರ ನಮ್ಗೆ ಅವಾಗ ಟಾಯ್ಸ್ ಬೇಕು ಅಂತಾನೆ ಇರ್ಲಿಲ್ಲ. ಫುಲ್ ಎಲ್ಲರೂ ಸೇರ್ಕೊಂಡು ಆಡದೇ ಇರೋ ಆಟನೇ ಇಲ್ಲ. ಎಲ್ಲ ನಮ್ದೇ ಕ್ರಿಯೇಟಿವ್ ಆಟಗಳಿರ್ತಿದ್ವು. ಕಲ್ಲಿಟ್ಕೊಂಡು ಅಥವಾ ಎಲೆಗಳನ್ನ ಇಟ್ಕೊಂಡು ಆಟ ಆಡ್ತಿದ್ವಿ. ನೋಡಿ, ನಾವು ಆಲ್ಮೋಸ್ಟ್ ಈಗ ಮನೆ ಹತ್ರ ಬಂದಿದೀವಿ. ಅಲ್ಲಿ ಕಾಣಿಸ್ತಾ ಇದೆ ಅಲ್ಲ, ಅದೇ ನನ್ನ ಅಜ್ಜನ ಮನೆ. ಮನೆ ಸ್ವಲ್ಪ ಡೌನ್ ಅಲ್ಲಿ ಇದೆ. ಈಗ ಕಾಣಿಸ್ತಾ ಇರೋದು ಬರೀ ಅದ್ರ ಮೇಲ್ಗಡೆ ಭಾಗ ಮಾತ್ರ. ಮನೆಯ ಆ ಸೈಡು ತೋಟ ಇದೆ, ಅಡಿಕೆ ತೋಟ. ಹಾಗೆ ಈ ಕಡೆ ಗೇರ್ ಪ್ಲಾಂಟೇಶನ್ ಮತ್ತೆ ಬೆಟ್ಟ ಇದೆ. ಇದೀಗ ಮನೆ ಎಂಟ್ರೆನ್ಸ್. ನಾನು ಫುಲ್ ಡೇ ವಿಡಿಯೋ ಮಾಡೋಕ್ ಆಗ್ಲಿಲ್ಲ. ಅಲ್ಲಿ 2 ಪುಟ್ಟ ಮಕ್ಳಿದ್ದಾರೆ. ಸೊ ಅವ್ರ ಜೊತೆ ಆಟ ಆಡೋದ್ರಲ್ಲಿ ಮತ್ತೆ ಅತ್ತೆ ಜೊತೆ ಮಾತಾಡೋದ್ರಲ್ಲೇ ಟೈಮ್ ಆಯ್ತು. ಆದ್ರೆ ಒಂದನ್ನ ನಿಮ್ಮೆಲ್ಲರಿಗೂ ತೋರಿಸ್ಲೇಬೇಕು. ನಾವಲ್ಲಿ ಹೋದಾಗ ಅಲ್ಲಿ ಚಕ್ಲಿ ಕಂಬಳ ನಡೆದಿತ್ತು. ಚಕ್ಕಲಿ ಕಂಬಳ ಅಂದ್ರೆ ಮೊದ್ಲಿನ ಕಾಲದಲ್ಲಿ ಚಕ್ಲಿ ಒತ್ತೋ ಒರಳಿರ್ಲಿಲ್ಲ. ಒರಳಿದ್ರೂ ಅದು ತುಂಬಾನೇ ಟೈಟ್ ಬರ್ತಿತ್ತು ಮತ್ತೆ ಬೇಗ ಬೇಗ ಆಗ್ತಿರ್ಲಿಲ್ಲ. ಸೊ ಒಂದು 4-5 ಮನೆಯವರು ಸೇರ್ಕೊಂಡು ಹಬ್ಬದ ಮೊದಲು, ಗಣೇಶ ಚತುರ್ಥಿಯ ಮೊದಲು ಒಂದೊಂದ್ ದಿವಸ ಒಬ್ಬೊಬ್ಬರ ಮನೆಯಲ್ಲಂತೆ ಕೈಯಲ್ಲಿ ಸುತ್ಬಿಟ್ಟು ಚಕ್ಲಿ ಮಾಡ್ತಿದ್ರು. ಯಾಕಂದ್ರೆ ಆಗೆಲ್ಲ ಹಬ್ಬಗಳಲ್ಲಿ ಗಣೇಶನ್ನ ತುಂಬಾ ದಿವಸ ಕೂರಿಸ್ತಿದ್ರು ಮತ್ತೆ ಮನೆಗಳಲ್ಲೂ ತುಂಬಾ ಜನ ಇರ್ತಿದ್ರು. ಗಣೇಶ ಚತುರ್ಥಿಗೆ ಬಂದ್ ಹೋಗೋರು ತುಂಬಾ ಆಗಿದ್ರು. ಬಂದವರಿಗೆ ಚಕ್ಲಿ ಬಡಿಸೋಕೆ, ಹಾಗೆ ಆಮೇಲೆ ಹಬ್ಬದ ನಂತರ ಸ್ವಲ್ಪ ದಿನ ತಿನ್ನೋಕೆ ತುಂಬಾ ಚಕ್ಲಿಗಳು ಬೇಕಾಗ್ತಿತ್ತು. ಅದಕ್ಕೆ ಒಬ್ಬೊಬ್ರ ಮನೆಯಲ್ಲಿ ಒಂದೊಂದ್ ದಿವಸ ಎಲ್ಲಾ ಮನೆಯವರು ಸೇರಿ ಅಥವಾ ಒಂದು 4-5 ಮನೆಯವರು ಸೇರಿ ಮಾಡುವಂತಹ ಚಕ್ಲಿಗೆ ಚಕ್ಲಿ ಕಂಬಳ ಅಂತ ಹೇಳ್ತಿದ್ರು. ಒಂದೇ ದಿವಸ ಫುಲ್ ಮಾಡಿಬಿಟ್ಟು ಸ್ಟೋರ್ ಮಾಡಿ ಇಟ್ಕೊಳ್ತಿದ್ರು. ಈ ರೀತಿ ತುಂಬಾ ಜನ ಸೇರ್ ಮಾಡಿದ್ರೆ ಅದ್ರ ಮಜಾನೇ ಬೇರೆ. ಎಲ್ಲ ಫುಲ್ ಹರಟೆ ಹೊಡ್ಕೊಂಡು ಚಕ್ಲಿ ಮಾಡ್ತಾ ಇದ್ರೆ ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ. ಹಾಗೆ ಚಕ್ಲಿನೂ ಬೇಕಾದಷ್ಟಾಗುತ್ತೆ. ಸೊ ಆ ದಿನ ನನ್ನ ಅಜ್ಜನ ಮನೆಯಲ್ಲೂ ಚಕ್ಲಿ ಕಂಬಳ ನಡೆದಿತ್ತು. ಈಗಲೂ ಕೆಲವೊಬ್ರು ಅದೇ ರೀತಿ ಕೈಯಲ್ಲಿ ಸುತ್ತುವ ಚಕ್ಲಿ ಕಂಬಳನ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಬನ್ನಿ, ಸುತ್ತೋ ಚಕ್ಲಿನ ಹೇಗ್ ಮಾಡ್ತಾರೆ ಅಂತ ನೋಡ್ಕೊಂಡು ಬರೋಣ. ಅಕ್ಕಿನ ಫಸ್ಟ್ ನೆನೆಸ್ಬಿಟ್ಟು ಗ್ರೈಂಡ್ರಿಗೆ ಹಾಕೊಂಡಿದ್ದಾರೆ. ಮೊದ್ಲಾದ್ರೆ ರುಬ್ಬೋ ಕಲ್ಲಲ್ಲಿ ರುಬ್ಕೊಳ್ತಿದ್ರು. ಅದಕ್ಕೆ ಡ್ರೈ ಅಕ್ಕಿ ಹಿಟ್ಟನ್ನ ಹಾಕೊಂಡು ಚೆನ್ನಾಗಿ ನಾದ್ಕೋಬೇಕು. ಹಾಗೇನೆ ಸಾಲ್ಟು ಎಲ್ಲ ಹಾಕೊಂಡು ರುಚಿಗೆ ನಮ್ಗೆ ಏನೇನ್ ಬೇಕೋ ಅದನ್ನ ಹಾಕೊಂಡು ಚೆನ್ನಾಗಿ ನಾದ್ಕೊಂಡಿದ್ದಾರೆ. ನಾದ್ಕೊಂಡು ಈ ರೀತಿ ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಸುತ್ತಾ ಹೋಗ್ತಾರೆ. ಒಂದೇ ರೀತಿ ಡಿಸೈನ್ ಬರೋ ತರ ಒಂದೇ ಹದದಲ್ಲಿ ಸುತ್ತಾ ಇದ್ದಾರೆ. ನೋಡಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಹಾಗೆ ನೋಡಕ್ ಈಸಿನೂ ಅನಿಸ್ತಾ ಇದೆ. ಬಟ್ ಆ ಚಿತ್ರ ಈ ರೀತಿ ಸುತ್ತೋಕೆ ಸಾಧ್ಯನೇ ಇಲ್ಲ. ಅದೆಷ್ಟು ನಾದುತ್ತೀವಿ ಅಷ್ಟು ಚೆನ್ನಾಗಿ ಹದ ಬರುತ್ತೆ. ಫುಲ್ ನಾದ್ಕೋಬೇಕು. ನಾನ್ ತುಂಬಾ ಟ್ರೈ ಮಾಡಿದೆ ಸುತ್ತೋಕೆ. ಬಟ್ ನನಗೆ ಈ ರೀತಿ ಡಿಸೈನ್ ಮಾಡೋಕ್ ಬರ್ಲೇ ಇಲ್ಲ. ಮಿಡ್ಲಲ್ಲಿ ಕಟ್ಟಾಗಿ ಬೀಳ್ತಾ ಇತ್ತು. ಮನೆಯವ್ರು ಬಿಟ್ಟು ಅವ್ರು ಒಂದ್ 4-5 ಜನ ಬಂದಿದ್ರು. ಎಷ್ಟು ಬೇಗ ಬೇಗ ಒಂದೊಂದ್ ಮನೆ ಫುಲ್ಲು ಸುತ್ತಿ ಇಡ್ತಾ ಇದ್ರು.
ಇದಾದ್ಮೇಲೆ ನಾರ್ಮಲಿ ನಾವು ಚಕ್ಲಿನ ಫ್ರೈ ಮಾಡೋ ತರ ಫ್ರೈ ಮಾಡಿದ್ರೆ ಆಯ್ತು. ಈ ರೀತಿ ಚಕ್ಲಿ ನಾನು ಮೊದಲು ತೋರಿಸಿರೋ ಒಂದೆರಡು ಚಕ್ಲಿ ತರಾನೇ ಎಣ್ಣೆ ಜಾಸ್ತಿ ಕುಡಿಯಲ್ಲ. ನಾವೀಗೆಲ್ಲ ಮಾಡೋ ಇನ್ಸ್ಟೆಂಟ್ ಚಕ್ಲಿಗಳು ಎಣ್ಣೆನ ತುಂಬಾ ಕುಡಿಯುತ್ತವೆ. ನಾವು ಚಕ್ಲಿ ತಿಂದಾಗ ಕೈಗೆಲ್ಲ ತುಂಬಾ ಎಣ್ಣೆ ಆಗಿರುತ್ತೆ. ಇದಾದ್ರೆ ಅಷ್ಟು ಎಣ್ಣೆ ಆಗಲ್ಲ. ಇದರ ನಂತರ ಎಲ್ಲರೂ ಸೇರಿ ಊಟ ಮಾಡಿದ್ವಿ. ಗಣೇಶ್ ಚತುರ್ಥಿ ಎದ್ರು ಅಥವಾ ಗಣೇಶ್ ಚತುರ್ಥಿ ಆದ್ಮೇಲೆ ಅಂದ್ರೆ ಊಟ ಕೇಳೋದೇ ಬೇಡ. ಫುಲ್ ಚಕ್ಲಿ, ವಡೆ, ಅತಿರಸ, ಹಾಗೆ ಲಾಡುಗಳು. ಮತ್ತೆ ನಮ್ಮ ಅಡಿಗೆಗಳಲ್ಲಿ ಅನ್ನಕ್ಕೆ ಸುಮಾರು ವೆರೈಟಿ ಇರುತ್ತೆ. ಅತ್ತೆ ಸುಮಾರು ರೀತಿಯ ಅಡಿಗೆಗಳನ್ನೆಲ್ಲ ಮಾಡಿದ್ರು. ಎಲ್ಲ ಊಟ ಮಾಡ್ಕೊಂಡು ಎಲ್ಲರೂ ಸ್ವಲ್ಪ ಹೊತ್ತು ಮಾತಾಡಿದ್ವಿ. ಹಾಗೆ ಚಿಕ್ಕ ಮಕ್ಳ ಜೊತೆ ಒಂದ್ ಸ್ವಲ್ಪ ಹೊತ್ತು ಆಟ ಆಡಿದ್ವಿ. ಆಮೇಲೆ ಈವ್ನಿಂಗ್ ಟೀ ಎಲ್ಲ ಕುಡಿದ್ಬಿಟ್ಟು ಅಲ್ಲಿಂದ ಹೊರಟ್ವಿ. ಇವತ್ತಿಗಿಷ್ಟೇ. ನನ್ನ ಇವತ್ತಿನ ಈ ವ್ಲಾಗ್ಸ್ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚೆಚ್ಚಿನ ವಿಡಿಯೋನ ಮಾಡೋದಕ್ಕೆ ನನಗೆ ಪ್ರೋತ್ಸಾಹ